ಎಸ್, ಎಲ್ಲ 17 ಶಾಸಕರು ಇದೀಗ ಸಂಪುಟ ದರ್ಜೆಯ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಆದರೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ಅಸಮಾಧಾನದ ಹೊಗೆ ಈಗ ಆರಂಭ ಆಗಿದೆಯಾ ಅಂತ. ಎಸ್, ಸಚಿವ ಸ್ಥಾನದ ನಿರೀಕ್ಷೆಯಲ್ಲಿದ್ದಂತಹ ಶಾಸಕರಾದ ಎಸ್ ಎ ರವೀಂದ್ರನಾಥ್ ಹಾಗೆ ದಾವಣಗೆರೆಯ ಹೊನ್ನಾಳಿ ಕ್ಷೇತ್ರದ ಎಂಪಿ ರೇಣುಕಾಚಾರ್ಯ ನಮ್ಮ ಜಿಲ್ಲೆಗೆ ಸ್ಥಾನಮಾನ ನೀಡಿಲ್ಲ, ಒಂದು ಸಚಿವ ಸ್ಥಾನವನ್ನು ಕೂಡ ಕೊಟ್ಟಿಲ್ಲ ಅಂತ ಈಗ ಅವರ ಕಾರ್ಯಕರ್ತರು ಒತ್ತಾಯಿಸ್ತಾ ಇದ್ದಾರೆ, ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎಷ್ಟು ನಿರೀಕ್ಷೆ ಇಟ್ಕೊಂಡಿದ್ವಿ, ಎರಡನೇ ಹಂತದಲ್ಲಾದರೂ ದಾವಣಗೆರೆಗೆ ಪ್ರಾತಿನಿಧ್ಯ ಸಿಗುತ್ತಾ, ಸಚಿವ ಸ್ಥಾನದ ಪ್ರಾತಿನಿಧ್ಯ ಸಿಗುತ್ತಾ ಅಂತ ಈಗ ನಾವು ಕಾಯ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ದಾವಣಗೆರೆ ಜಿಲ್ಲೆಯಲ್ಲಿ 5 ಜನ BJP ಶಾಸಕರಿದ್ದರು, ಸಚಿವ ಭಾಗ್ಯ ಇಲ್ಲ. ದಾವಣಗೆರೆ ಜಿಲ್ಲೆಗೆ ಸಚಿವ ಸ್ಥಾನ ನೀಡದೇ ಇರೋದಕ್ಕೆ BJP ಕಾರ್ಯಕರ್ತರು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವಾಗ ಈ 17 ಜನ ಶಾಸಕರು ಪ್ರಮಾಣ ವಚನ ಸ್ವೀಕಾರ ಮಾಡಿದರು ಅದರ ಬೆನ್ನಲ್ಲೇ ಕಾರ್ಯಕರ್ತರ ಅಸಮಾಧಾನ ಸ್ಫೋಟಗೊಂಡಿದೆ. ಎರಡನೇ ಹಂತದಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಡ್ತಾರಾ ಅನ್ನುವಂಥದ್ದು ಇದೀಗ ಅವರು ಕಾದು ನೋಡುವ ಕೆಲಸಕ್ಕೆ ಮೊರೆ ಹೋಗಬೇಕಾಗಿದೆ. ಆದರೆ ಯಾವುದೇ ಭರವಸೆ ಸಿಕ್ಕಿಲ್ಲ. ಎಸ್, ನೋಡಿದ್ರಿ, ಮೊದಲನೇ ಹಂತದಲ್ಲಿ 17 ಶಾಸಕರು ನೂತನ ಸಚಿವರಾಗಿ ಪದಗ್ರಹಣ ಮಾಡಿದರು. ಆದರೆ ದಾವಣಗೆರೆಯಲ್ಲಿ 5 ಜನ ಶಾಸಕರಿದ್ದೀವಿ, ಆದರೆ ಒಂದೇ ಒಂದು ಸಚಿವ ಸ್ಥಾನ ಇಲ್ಲ ಅಂತ ಇದೀಗ ದಾವಣಗೆರೆಯಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ಸೊ ದಾವಣಗೆರೆ ಜಿಲ್ಲೆಯಿಂದ 5 ಜನ ಇದ್ದೀವಿ, ಆದರೂ ಕೂಡ ನಮಗೆ ಸಚಿವ ಸ್ಥಾನದ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಸೊ ಅವರು ರೇಣುಕಾಚಾರ್ಯಗೆ ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತ ಕಾರ್ಯಕರ್ತರು, ಜಿಲ್ಲೆಯ ಕಾರ್ಯಕರ್ತರು ಬೇಸರಗೊಂಡಿದ್ದಾರೆ. ಸೊ ಬೆಂಗಳೂರಿನಲ್ಲಿ ಇದ್ದುಕೊಂಡು ಕೂಡ ಹೊನ್ನಾಳಿಯಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ದಾರಂತೆ ಶಾಸಕ ರೇಣುಕಾಚಾರ್ಯ. ಯಾಕೆ ಅಸಮಾಧಾನ ಮತ್ತೆ ಭುಗಿಲೇಡುತ್ತೆ, ಯಾಕೆಂದರೆ ಕಳೆದ ಬಾರಿಯ BSY ಸರ್ಕಾರದಲ್ಲಿ ಆದಂತಹ ಘಟನೆ ಮತ್ತೆ ಮರುಕಳಿಸದಿರೋ ಹಾಗೆ ಮತ್ತೇನಾದರೂ ಎರಡನೇ ಹಂತದಲ್ಲಿ ಅವರಿಗೆ ಅವಕಾಶ ನೀಡಲಾಗುತ್ತಾ ಗೊತ್ತಿಲ್ಲ. ಅದರ ಬಗ್ಗೆ ಯಾವುದೇ ರೀತಿಯ ಭರವಸೆ ಸಿಕ್ಕಿಲ್ಲ, ಇನ್ನೂ ಕೂಡ ಅದರ ಬಗ್ಗೆ ಮಾಹಿತಿ ಲಭ್ಯ ಇಲ್ಲ. ಆದರೆ ಸದ್ಯಕ್ಕೆ ಎರಡನೇ ಹಂತದಲ್ಲಿ ನಮಗೆ ಪ್ರಾತಿನಿಧ್ಯ ಸಿಗಬಹುದು, ದಾವಣಗೆರೆಗೆ ಮಂತ್ರಿ ಭಾಗ್ಯ ಸಿಗಬಹುದು ಅನ್ನುವಂತಹ ನಿರೀಕ್ಷೆಯನ್ನಷ್ಟೇ ಇದೀಗ ಕಾರ್ಯಕರ್ತರು ಇಟ್ಕೊಳ್ಬೇಕಾಗುತ್ತೆ. ಸೊ ಈಗ 5 ಜನ BJP ಶಾಸಕರಿದ್ದರೂ ಕೂಡ ಸಚಿವ ಸ್ಥಾನ ಸಿಕ್ಕಿಲ್ಲ. ಎಸ್ ಎ ರವೀಂದ್ರನಾಥ್, ಹಾಗೇ ಹೊನ್ನಾಳಿಯ ಶಾಸಕ ರೇಣುಕಾಚಾರ್ಯ ಮೊದಲನೇ ಪಟ್ಟಿಯಲ್ಲೇ ಸಾಕಷ್ಟು ನಮಗೆ ಅವಕಾಶ ಸಿಗುತ್ತೆ ಅಂತ ಭಾರೀ ಆಸೆಯನ್ನು ಇಟ್ಕೊಂಡಿದ್ದಂಥವ್ರು, ಭಾರಿ ಕುತೂಹಲವನ್ನು, ಭಾರಿ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಆದರೆ ಅದು ಕೂಡ ಸಾಧ್ಯ ಆಗಿಲ್ಲ. ಎಸ್, 17 ಶಾಸಕರು ಇದೀಗ ಸಂಪುಟ ದರ್ಜೆಯ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ.